ಹಲೋ ಗೆಳೆಯರೆ, ಸಖತ್ ಗುರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಿನ ಜಾವ ಮನೆಯ ಮುಂದೆ ನಿಂತಿರಬೇಕಾದರೆ ಶಾಲೆಗೆ ಹೋಗುವ ಮಕ್ಕಳನ್ನು ನೋಡಿ ನಮ್ಮ ಬಾಲ್ಯದ ಜೀವನ ನೆನಪಾಯಿತು. ನಾವು ಬಾಲ್ಯದಲ್ಲಿ ಆಡಿದ ಆಟಗಳು ಕಣ್ಣ ಮುಂದೆ ಬಂದವು. ಚಿನ್ನಿದಾಂಡು, ಒಂದು ಉದ್ದನೆಯ ಕೋಲಿನಿಂದ ಚಿಕ್ಕ ಕೋಲನ್ನು ಹೊಡೆದು ಪಾವು ಮುಟ್ಟಿ ಚಿಟ್ಟಿ ಅಂತ ಲೆಕ್ಕ ಹಾಕುತ್ತಾ ಆಡಿದ ನೆನಪುಗಳು. ಕುರಿಮರಿ ಅಂತ ಗೆಳೆಯನ ಮೇಲೆ ಕೂತು ಹೋಗುವಾಗ ಅವರ ತಾಯಿ ಬಂದು ಬೈದ ನೆನಪುಗಳು. ತೆಂಗಿನ ಗರಿಗಳ ಮೇಲೆ ಕುಳಿತು ಊರೆಲ್ಲ ಎಳೆದಾಡಿದ್ದ ನೆನಪುಗಳು. ಕಣ್ಣ ಮುಚ್ಚಾಲೆ ಅಂತ ಕಣ್ಣಿ ಕಟ್ಟಿಕೊಂಡು ಗೆಳೆಯರ ಹುಡುಕುವಾಗ ಜಾರಿ ಬಿದ್ದದ್ದು. ಮರಕೋತಿ ಆಟ ಆಡುವಾಗ ಕೆಳಗೆ ಬಿದ್ದು ಕೈಕಾಲು ಕೆತ್ತಿಕೊಂಡ ನೆನಪುಗಳು. ನಾಗರ ಪಂಚಮಿಗೆ ಗಾಳಿಪಟ ಮಾಡಿ ಎಲ್ಲ ಗೆಳೆಯರಿಗಿಂತ ನಂದೇ ಮೇಲೂ ಹೋಗಿತ್ತು ಅಂತ ಸುಳ್ಳು ಹೇಳಿಕೊಂಡು ಊರೆಲ್ಲ ತಿರುಗಾಡಿದ್ದು. ಓಣಿಯ ಗೆಳೆಯರೆಲ್ಲ ಒಟ್ಟಿಗೆ ಸೇರಿ ಆಟವಾಡಿ ಖುಷಿಪಟ್ಟ ದಿನಗಳು. ನಮ್ಮ ಶಾಲೆಯ ಗುರುಗಳು ದಿನ ಆಡಿಸುವ ಆಟ ಅಂದರೆ ಇದೊಂದೇ, ಲಡ್ಡು ಲಡ್ಡು ತಿಮ್ಮಯ್ಯ ಅಂತ. ಓಡಿ ಓಡಿ ಸುತ್ತಾಡಿ ಸುಸ್ತಾಗಬೇಕು. ಗೆಳೆಯರ ಜೊತೆ ನಾ ಹೆಚ್ಚು ನೀ ಹೆಚ್ಚು ಅಂತ ಜಿಗಿಯೋ ಆಟ. ಒಬ್ಬರ ಮೇಲ್ಹತ್ತಿ ಒಬ್ಬರು ಜಿಗಿಯುವ ಆಟ ಇನ್ನೂ ಕಣ್ಣು ಮುಂದೆ ಕಟ್ಟಿದಂತೆ ಇದೆ. ಹಗ್ಗ ಜಿಗಿಯುವ ಆಟ. ಇಬ್ಬರು ಗೆಳೆಯರ ಹಗ್ಗ ಹಿಡಿದು ನಿಂತು ನಾವು ಮಧ್ಯಕ್ಕೆ ಜಿಗಿಯೋದೇ ಒಂದು ದೊಡ್ಡ ಖುಷಿ. ಬುಗುರಿ ತಿರುಗಿಸ್ತಾ ಇದ್ದರೆ ಮನೆಯ ನೆನಪಾಗುತ್ತಿರಲಿಲ್ಲ. ಬುಗುರಿ ಇಡೀ ದಿನ ತಿರುಗಿಸ್ತಾನೆ ಇರ್ತಿದ್ವಿ. ನಮ್ಮ ಅಕ್ಕ ತಂಗಿಯರು ದಿನವಿಡೀ ಅಂಡಾಳ ಆಡೋದು, ಅದನ್ನು ನಾವು ಹೋಗಿ ಕೆಡಿಸಿ ಅವರಿಂದ ಬಡಿಸಿಕೊಂಡ ನೆನಪುಗಳು. ಎತ್ತಿನ ಗಾಡಿಯ ನೊಗದ ಮೇಲೆ ಎರಡೂ ಕಡೆ ಕೂತು ತೂಗಾಡಿ ಆಟ ಆಡಿದ್ದು. ಶಾಲೆಯಲ್ಲಿ ಚೆಸ್ ಗೆದ್ದಾಗ ಆಗುವಂಥ ಖುಷಿ, ಶಿಕ್ಷಕರಿಂದ ಶಬ್ಬಾಷ್ ಎಂದ ಮಾತುಗಳು. ಊರಿನ ಹಳ್ಳದಲ್ಲಿ ಚಿಕ್ಕ ಚಿಕ್ಕ ಮೀನುಗಳನ್ನು ಹಿಡಿದ ನೆನಪು. ಗೋಟೆ ಆಟ ಆಡಿ ಜೇಬು ತುಂಬ ತುಂಬಿಕೊಂಡು ನನ್ನ ಹತ್ರನೇ ಜಾಸ್ತಿವೆ ಅಂತ ಗೆಳೆಯರ ಮುಂದೆ ಜಂಬ ಕೊಚ್ಚಿಕೊಂಡ ನೆನಪುಗಳು. ಕಬಡ್ಡಿ ಆಡಿ ಕೈಕಾಲಿ ನೋವು ಮಾಡಿಕೊಂಡ ದಿನಗಳು. ಗೆಳೆಯರ ಜೊತೆ ಒಬ್ಬರ ಹಿಂದೆ ಒಬ್ಬರು ಹಿಡಿದುಕೊಂಡು ಊರೆಲ್ಲ ರೈಲು ಗಾಡಿ ಅಂತ ಸುತ್ತಾಡಿದ ನೆನಪುಗಳು. ಸೈಕಲ್ ಗಾಲಿಗಳನ್ನು ಹಿಡಿದು ಊರೆಲ್ಲ ನಾ ಹೆಚ್ಚು ನೀ ಹೆಚ್ಚು ಎಂದು ತಿರುಗಾಡಿದ ದಿನಗಳು. ಬಿಸಿಲು, ಮಳೆ, ಗಾಳಿ, ಚಳಿ ಎನ್ನದೆ ಆಟ ಆಡುತ್ತಿದ್ದೆವು, ಖುಷಿ ಪಡುತ್ತಿದ್ದೆವು. ಆದರೆ ಇವತ್ತು ಹುಡುಗರಿಗೆ ಬರೀ ಶಾಲೆ, ಟ್ಯೂಷನ್ ಅಂತ ಮನೆಯಲ್ಲೇ ಕೂಡಿ ಹಾಕಿ ಮಕ್ಕಳ ಬಾಲ್ಯವನ್ನು ನಾವು ಕಸಿದುಕೊಳ್ಳುತ್ತಿದ್ದೇವೆ. ಮತ್ತು ಈ ಎಲ್ಲ ಬಾಲ್ಯದ ಆಟಗಳನ್ನು ಮಕ್ಕಳಿಗೆ ಕಲಿಸೋಣ ಅಂತ ಹೇಳುತ್ತಾ ನಮ್ಮ ಸಖತ್ ಗುರು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.